ಅನ್ಬಾಕ್ಸ್ ಮಾಡು. ಟ್ರಯಲ್ ಅಮ್ಮ 500 ರೂಪಾಯಿ ಆನ್ ಸ್ಪಾಟ್. What is up fam? Hi, so welcome back to my new vlog guys. ಇವತ್ತಿನ ವ್ಲಾಗ್ ಶುರು ಮಾಡ್ತಿರೋದು ಒಂದು ಹೋಟ್ಲಿಂದ. ಒಂಚೂರು ಮೀಟಿಂಗ್ ಇತ್ತು, ತಿನ್ನಕ್ಕೆ ಬಂದಿದ್ದೆ ಆ್ಯಂಡ್ ಮಾತಾಡೋಕ್ಕೆ ಬಂದಿದ್ದೆ, ಒಂದು ಮೀಟಿಂಗ್ ಮುಗಿಸ್ಕೊಂಡು ಹೋಗೋಣ ಅಂತ. ಇದು ಬಿಟ್ಟರೆ ಇಲ್ಲಿಂದ ಇನ್ಸ್ಟಾಗ್ರಾಮ್ ಹತ್ರ ಹೋಗಿ ಒಂದು ವಿಡಿಯೋ ಮಾಡೋದಿದೆ ಆ್ಯಂಡ್ ವ್ಲಾಗೆಲ್ಲ ಎಡಿಟ್ ಮಾಡಿ ಮನೆಯಲ್ಲಿ ಪ್ರೋಟೀನ್ ಶೇಕ್ ಕುಡಿಬೇಕಿತ್ತು, ಬಟ್ ಆಗಿಲ್ಲ, ಟೈಮ್ ಆಗಿದೆ ಅಂತ ಬಂದ್ಬಿಟ್ಟೆ. ಅದಕ್ಕೆ ಎಲ್ಲಿ ಹೊಟ್ಟೆ ಹಸ್ಬೇಕಿತ್ತು ಅಂತೇಳಿ ಚಿಕನ್ ತಿಂದರೆ ಹೀಟ್ ಆಗುತ್ತೆ ಅಂತೇಳಿ ಮಟನ್ ತೊಗೊಂಡಿದ್ದೀನಿ, ಮಟನ್ ಬಿರಿಯಾನಿ. ನೀರು ಬಾಟ್ಲು ದಿನ ಕ್ಯಾರಿ ಮಾಡ್ತಾಯಿದ್ದೀನಿ ಎಲ್ಲ ಕಡೆ. ಸೊ ಈಗ ತಿಂದುಬಿಟ್ಟು ಮೀಟಿಂಗ್ ಮುಗಿಸಿ ಇಂದ ಹೊರಡೋದು. ಫಾರ್ಮ್ಸ್ ಹೋಟೆಲ್ ಹತ್ರ ತಿಂದು ಮತ್ತೆ ಮೀಟಿಂಗ್ ಮುಗಿಸ್ಕೊಂಡು ಈಗ ಬಂದಿರೋದು ನಾನು ನಮ್ಮ ಸ್ಯಾಮ್ ಫ್ಯಾಮ್ ಅಡ್ಡಾಗೆ. ಆ್ಯಂಡ್ ಬಿರಿಯಾನಿನ ತಿನ್ನೋಕ್ಕಾಗಿಲ್ಲ, ಮಿಕ್ಕಿನ ತಂದ್ಬಿಟ್ಟಿದ್ದೀನಿ ಗೈಸ್. ನಮ್ಮ ಸಂಜೆ ಏನೋ ತಿಂದಿಲ್ಲ ಅಂತೇಳಿ ಆಗ್ಲಿಲ್ಲ ತಿನ್ನಕ್ಕೆ, ಅರ್ಧ ತಂದವನೇ. ನೋಡಿ ನೀವೇ ನೋಡಿ ಅರ್ಧ ಇದ್ದು ಕಣ ಬೆಸ್ಟ್ ಫ್ರೆಂಡ್ ಅಂದ್ರೆ ಲೈ. ಮೊನ್ನೆನೂ ಇದೆ ಬಟ್ ನನ್ನ ಮಗನ ಇವತ್ತು ಹಾಕೊಂಡಿರೋದು ಇಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡು ನೋಡಿದ್ದೆ. ಏನಿರ್ಬೋದು ಗೆಸ್ ಮಾಡಿ, ಏನಿರ್ಬೋದು ಹಂಗೆ ಹೇಳು. ಏನಿದು ಚಿಕನ ಮಟನ? ಚಿಕನ ಮಟನ? ನೋಡಪ್ಪ ಮಹಾಪ್ರಭು ಗೈಡ್ಸು ಇನ್ಸ್ಟಾಗ್ರಾಮಿಗೆ ಬಂದು ಒಂದು ಸ್ವಲ್ಪ ಮ್ಯಾಗಿ ತಿಂದು ಜಿಮ್ಗೆ ಹೋಗ್ಲೇನು. ನಾನು ಜಿಮ್ಗೆ ಹೋಗ್ಬೇಕು ಇವತ್ತು. ನೀನು ಅದನ್ನ ಹಾಕ್ಬಿಟ್ರೆ ಸಂಜಯ್, ಅವನು ಬರೀ 5 ಚಾನ್ಸ್ ಕೊಡ್ತೀನಿ, 5 ಚಾನ್ಸಲ್ಲಿ ಹಾಕ್ಬಿಟ್ರೆ ಇದೇನು ಕರೋಡ್ಪತಿ ಅಂದ್ಕೊಂಡಿದ್ದೀರಾ? ಹಾಕ್ಬಿಟ್ರೆ ಏನು ಮಾಡಲಿ 500 ರೂಪಾಯಿ ಆನ್ ಸ್ಪಾಟ್ 500 ರೂಪಾಯಿ. 3 ಚಾನ್ಸು. ಟ್ರಯಲ್ ಅಮ್ಮ, ಟ್ರಯಲ್. ಈಗ ಶುರು ಮಾಡು, ಗೇಮ್ ಈಗ ಶುರು ಆಗಿರೋದು. ಶುರು ಮಾಡಿ ಈಗ. ಒಂದು ಆಯ್ತು ಆಡು. ಎರಡು ಲಾಸ್ಟ್ ಚಾನ್ಸ್. ನೀನ್ ಸೋತ ನೀನು ನನಗೆ ಕೊಡ್ಬೇಕು. 3 ಹೋಯ್ತಾರು. ನೀನ್ ಆಡ್ತೀನ ಸಂಜಯ್? ಆಡು, ಬೇಗ ಆಡು. ಬಿದ್ದಾಗ ಟ್ರಯಲ್ ಅಲ್ಲ, ಒಂದ್ಸರಿ ಟ್ರಯಲ್ಲು, ಫಸ್ಟ್ ಟ್ರಯಲ್ಲು, ಆಮೇಲೆ ರಿಯಲ್ಲು. ರೆಡಿ, ಬೇಗ. 3, 2, 1 ಸ್ಟಾರ್ಟ್. 3 ಚಾನ್ಸು. ಟ್ರಯಲ್ ರಿಯಲ್. ಒಂದು ರಿಯಲ್. ನಾನು ನಂದ 500 ರೂಪಾಯಿ. ನಾನು ಹೆಂಗ್ ಮಾಡ್ತೀನಿ ಹಂಗೆ ರೂಲ್ಸ್. ಒಂದಾಗಿದೆ. ಅಲ್ಲಲ್ಲಲ್ಲಲ್ಲಲ್ಲಲ್ಲ 2, 3. ನೀನ್ ಆಡ್ತೀರಾ? ನಾನು ಆಡ್ತೀನಿ. 500 ರೂಪಾಯಿ ನೀನಾಗಿಲ್ಲ. ನಾನು ಕೊಡು ಇಟ್ಕೊ. ಟ್ರಯಲ್ ಎತ್ತು 1, 2. ಹೆಂಗಾಗುತ್ತೆ? ಫೈನಲ್ 500 ರೂಪಾಯಿ ಗೆದ್ದಿದ್ದೀನಿ ಗೈಸ್. ಇನ್ಸ್ಟಾಗ್ರಾಮ್ ಇಂದ ಹೊರಟು ನಾನು ಮತ್ತೆ ನಮ್ಮ ನಿತೀಶ ಹೇರ್ ಕಟ್ ಮಾಡ್ಸಕ್ ಹೋಗ್ತಾ ಇದೀವಿ ಗೈಸ್. ನನ್ನ ಫೋನ್ 10% ಇದೆ. ನಾವು ಅಲ್ಲಿಂದ ಹೊರಟು ಈಗ ನಮ್ಮ ಮನೆ ಹತ್ರ ಬಂದಿದ್ದೀವಿ. ಸೊ ಇದನ್ನೆಲ್ಲ ಇಡಬೇಕು ಆ್ಯಂಡ್ ನನ್ನ ಚಾರ್ಜರ್ ಎತ್ಕೊಂಡು ಈಗ ಹೇರ್ ಕಟ್ಗೆ ಹೋಗಬೇಕು. ಸೊ ಲೆಟ್ಸ್ ಗೋ ಗೈಸ್. ಸೊ ನನ್ನ ಫೋನ್ 1% ಇತ್ತು, ಆಫ್ ಆಗೋಯ್ತು. ಅದಕ್ಕೆ ಇಲ್ಲಿಗೆ ಬಂದು ಚಾರ್ಜ್ಗೆ ಹಾಕೊಂಡಿದ್ದೀನಿ. ಆ್ಯಂಡ್ ಈಗ ನನ್ನ ಹೇರ್ ಕಟ್ ಮಾಡೋಕ್ಕೆ ನಮ್ಮ ರೆಗ್ಯುಲರ್ ಆಗಿ ಒಬ್ಬರು ಬ್ರೋ ಇರ್ತಾರೆ, ಅವರಿಲ್ಲ. ಅದಕ್ಕೆ ಇನ್ನೊಬ್ಬರು ಬ್ರೋ ಮಾಡ್ತಾ ಇದ್ದಾರೆ. ಹೋಪ್ಫುಲಿ ಎವ್ರಿಥಿಂಗ್ ಗೋಸ್ ಫೈನ್. ಫಾರ್ಮ್. ಸೊ ಹೇರ್ ಕಟ್ ಆಯಿತು ಆ್ಯಂಡ್ ಫೋನ್ ಆಫ್ ಆಗಿತ್ತಲ್ಲ, ಚಾರ್ಜ್ಗೆ ಹಾಕ್ಬಿಟ್ಟಿದ್ದೆ. ಆ್ಯಂಡ್ ಈಗ ವಾಪಸ್ ಬಂದಿದ್ದೀವಿ. ಇಲ್ಲೊಂದು ಫ್ರೆಂಡ್ ಬರ್ತಾರೆ, ಅವ್ರ ಹತ್ರ ಮಾತಾಡೋದಿತ್ತು. ಮಾತಾಡ್ಬಿಟ್ಟು ಮುಂದಿನ ಕೆಲಸ ಅಂತ ಗೊತ್ತಿಲ್ಲ. ನಮ್ಮ ಮನೆಗೆ 2-3 ಬಾಕ್ಸ್ ಬಂದಿದ್ದಾರಲ್ಲ, ಅನ್ಬಾಕ್ಸ್ ಮಾಡಬೇಕು ಇವತ್ತು. ಹೋಗಿ ನೋಡೋಣ ಏನೇನು ಬಂದಿದೆ ಅಂತ. ಬನ್ನಿ ಗೈಸ್. ಮೀಟಿಂಗ್ ಆಯಿತು ಆ್ಯಂಡ್ ಇಲ್ಲಿ ಗ್ರಿಲ್ ಒಂದಿದೆ, ಗ್ರಿಲ್ ಶಾಪು. ಇವತ್ತು ಚಿಕನ್ ತಿಂದಿರಲಿಲ್ಲ ಡಯಟಲ್ಲಿ, ಇವಾಗ ಗ್ರಿಲ್ ತಿನ್ನೋಣ ಅಂತ ಬಂದಿದ್ದೀನಿ. ಅದೇ ವೆಜಿಟೇರಿಯನ್ಸ್ಗೆಲ್ಲ ಮಿಲಿ ಸಾರಿ, ಬ್ಲಾಗಲ್ಲಿ ತೋರಿಸಿ ತಪ್ಪು ಮಾಡಿಬಿಟ್ಟಿದ್ದೀನಿ. ಇನ್ಮೇಲೆ ಆಲ್ಮೋಸ್ಟ್ ನಾನ್ ವೆಜ್ನ ಅವಾಯ್ಡ್ ಮಾಡ್ತೀನಿ ತೋರಿಸೋದು. ಫಾರ್ಮ್ಸು ಗ್ರಿಲ್ ತಿಂದು ಮನೆಗೆ ವಾಪಸ್ ಬಂದೆ. ಈಗ ನಮ್ಮ ಅಮ್ಮ ನನಗೆ ಏನಾದ್ರು ತೊಗೊಂಬ ಅಂತ ಹೇಳಿದ್ರು, ಮರ್ತೋಗ್ಬಿಟ್ಟಿದ್ದೆ. ಅದಕ್ಕೆ ಆರ್ಡ್ರ್ ಮಾಡಿದ್ದೀನಿ, ಈಗ ಬರ್ತಾ ಇದೆ. ಪಾಪ ಅವ್ರು ಆಗಿಂದ ಕಾಯ್ತಿದ್ರಂತೆ ಊಟಕ್ಕೆ. ಅದು ಬಿಟ್ಟರೆ ಸರ್ಪ್ರೈಸ್ ಏನಂದರೆ ನಿಮಗೆಲ್ಲ ನೋಡಿ, ನಮ್ಮ ಮನೆ ಸೋಫಾ ಎಲ್ಲ ಡಿಫ್ರೆಂಟಾಗಿ ಇಟ್ಬಿಟ್ಟಿದ್ದಾರೆ. ಇದಕ್ಕಿಂತ ದೊಡ್ಡ ಸರ್ಪ್ರೈಸ್ ಏನು ಅಂದರೆ ನನ್ನ ರೂಮ್ ನೋಡಿ, ನಮ್ಮ ಅಮ್ಮ ಫುಲ್ ಕ್ಲೀನ್ ಮಾಡಿಟ್ಟಿದ್ದಾರೆ. ಹಿಂಗಿದ್ದಿದ್ದು ಬೆಡ್ನ ಹಿಂಗೆ ಹಾಕಿ, ಇದನ್ನು ಇಲ್ಲಿ ಹಾಕಿ, ಇದನ್ನು ಇಲ್ಲಿಟ್ಟು
ಫುಲ್ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಬಟ್ ಇಲ್ಲಿ ಗಾಳಿ ಬರಲ್ಲ, ಅದೇ ಪ್ರಾಬ್ಲಮ್ಮು. ಫ್ಯಾನ್ ಆನ್ ಮಾಡಿದ್ರೆ ಮುಂಚೆನೇ ಹಿಂಗೆ ಇದ್ದಿದ್ದು. ಆ್ಯಂಡ್ ನಾನು ಹೇರ್ ಸ್ಟೈಲಿಂಗ್ ಇದೆ, ಕಮೆಂಟ್ ಹಾಕಿ ಗೈಸ್. ಆ್ಯಂಡ್ ಒಂದಷ್ಟು ಬಾಕ್ಸ್ ಇತ್ತು ಓಪನ್ ಮಾಡೋದು, ಒಂದು ಸ್ವಲ್ಪ ಅದನ್ನು ಅನ್ಬಾಕ್ಸ್ ಮಾಡೋಣ. ಈಗ ಸ್ವಲ್ಪ ರೆಸ್ಟ್ ಮಾಡ್ತೀನಿ ಫಸ್ಟ್ ಗೈಸ್. ಸೊ ಒಂದು ಬಾಕ್ಸ್ನ ಅನ್ಬಾಕ್ಸ್ ಮಾಡ್ತೀನಿ ಅಂದಿದ್ನಲ್ಲ, ಅದನ್ನು ಅನ್ಬಾಕ್ಸ್ ಮಾಡೋಣ ಇವಾಗ ಗೈಸ್. ಸೊ ಇಲ್ಲಿದೆ ಈ ಬಾಕ್ಸು, ಇದ್ರ ಮೇಲೆ ಬರ್ಬಿಟ್ಟಿದೆ. ಸಂಜಯ್ ಅನ್ಬಾಕ್ಸ್ ಮಾಡುವ ಅಂತ ಉಳ್ಕೊಂಡು ನೀನು ಮಾಡು ಅಂದರೆ ಹೆಂಗೆ ಬಂದ್ಬಿಟ್ಟು ನೋಡಿ ಇಲ್ಲಿ. ಮಾಡೋ ಬೇಗ ಮಾಡೋಕ್ಕೆ ಮುಂಚೆ ಮಾಡೋ, ಬೇಗ ಅನ್ಬಾಕ್ಸ್ ಮಾಡು. ಒಡ್ಗಿಡ್ದು ಹಾಕ್ಬಿಟ್ಟಿರೋ ಸಾಕು ಆಗೋಯ್ತು. ಸೊ ಕ್ಯಾಬಿನ್ ಸೂಟ್ ಕೇಸ್ ಅಂತಾರೆ ಇದನ್ನು, ಇಟ್ಟು ಹಾಕೊಂಡು ಓಡಾಡೋಕ್ಕೆ. ಸೊ ಸೂಟ್ ಕೇಸ್ ಬೇಕಿತ್ತು ನನಗೆ. ಈ ಬ್ಲ್ಯಾಕ್ ಕಲರ್ ಸೂಟ್ ಕೇಸ್ಗಿಂತ ಚಿಕ್ಕದು ನೋಡಿ, ಇದು ಕಲರ್ ಚೆನ್ನಾಗಿದೆ ಅನ್ನಿಸ್ತು, ಅದಕ್ಕೆ ತರಿಸ್ಬಿಟ್ಟೆ. ಆ್ಯಂಡ್ ಒಂದು ಸೂಟ್ ಕೇಸ್ ಬೇಕಲ್ಲ ಗೈಸ್, ಎಷ್ಟು ದಿನ ಅಂತ ಬೇರೆ ಸೂಟ್ ಕೇಸ್ ಇಟ್ಕೊಂಡು ಓಡಾಡೋದು. ಈಗ ಸುಜಿತ್ಗೆ ಒಂದು ಸೂಟ್ ಕೇಸ್ ವಾಪಸ್ ಕೊಡಬೇಕು, ಮತ್ತು ಬೇರೆ ಸೂಟ್ ಕೇಸ್ಗಳು ಇತ್ತು. ಈಗ ನಾನೆಲ್ಲ ನಮ್ಮ ಅಕ್ಕ ಸೂಟ್ ಕೇಸ್ ಯೂಸ್ ಮಾಡ್ತಿದ್ದೆ. ಸೊ ಅದಕ್ಕೆ ನಂದು ಒಂದು ಕ್ಯಾಬಿನ್ ಸೂಟ್ ಕೇಸ್ ಇರಲಿ ಅಂತ ತರಿಸಿದ್ದೀನಿ. ಓಕೆ, ಕ್ವಾಲಿಟಿ ಏನು ಕೆಡ್ದಾಗಿಲ್ಲ, ಒಂದ್ಸರಿ ಟ್ರೈ ಮಾಡಿ ನೋಡೋಣ. ಅಲ್ಲಾಡ್ತೈತೆ ಆದರೆ ಇದು ಇದೆ ಅಲ್ಲಾಡ್ತೈತೆ. ಸೊ ನಂದು ಮೊನ್ನೆ ತರಿಸಿದ್ದು ಕ್ಯಾಮ್ರಾ ಮತ್ತು ಇನ್ನೊಂದು ಹೊಸ ಕ್ಯಾಮ್ರಾ ತರಿಸಿದ್ದೆ. 2 ಕ್ಯಾಮ್ರಾ ಫಿಕ್ಸೇ ಮಾಡಿರಲಿಲ್ಲ. ಈಗ ಫಿಕ್ಸ್ ಮಾಡೋಣ ಅಂತೇಳಿ ನಮ್ಮ ಸಿವಿಲ್ ಇಂಜಿನಿಯರ್ ಒಬ್ಬರಿದ್ದಾರೆ, ಮೇಸ್ತ್ರಿ. ಸೊ ಅವ್ರನ್ನ ಕರೆಸಿದ್ದೀನಿ. ಅವ್ರಿಲ್ಲಿ ಮೇಲೆ ಸ್ಕ್ರೂ ಮಾಡಬೇಕು, ನೋಡೋಣ ಏನಾಗುತ್ತೆ. ಗೈಸ್ ಒಂದು 10 ಸರಿ ಟ್ರೈ ಮಾಡಿದ್ದೀವಿ, 10 ಸರಿನೂ ಕ್ಯಾಮ್ರಾ ಫಿಕ್ಸ್ ಮಾಡೋಕ್ಕಾಗಿಲ್ಲ. ಇವತ್ತು ಆಗಿಲ್ಲ. ಅವ್ನು ಇನ್ನೂ ಟ್ರೈ ಮಾಡ್ತೇನೆ. ಅವನೇ ಪ್ರಶಾಂತ್ ನನ್ನ ಹತ್ರ ಒಂದು ಮಷೀನ್ ಇದೆ. ಆ ಮಷೀನಲ್ಲಿ ಸ್ಕ್ರೂ ಹಿಂಗೆ ತಿರುಗುತ್ತಲ್ಲ, ಅದೇನೋ ಅಂತಾರೆ, ಅದು ನನಗೆ ಗೊತ್ತಿಲ್ಲ. ಡ್ರಿಲ್ಲಿಂಗ್ ಮಷೀನ್ ಇದೆ ನಮ್ಮ ಹತ್ರ, ಸ್ಕ್ರೂ ತಿರುಗಿಸೋ ಮಷೀನ್ ಇಲ್ಲ. ಸೊ ಅದಕ್ಕೆ ಅಣ್ಣನ ತರಕ್ಕೆ ಹೇಳಿದ್ದೀನಿ ನಾಳೆ. ಇವತ್ತು ಸಂಡೇ, ಅಣ್ಣನೂ ಬ್ಯುಸಿ ಇರ್ತಾರಲ್ಲ, ಆಚೆ ಹೋಗಿರ್ತಾರೆ. ಸೊ ಇವತ್ತು ಫಿಕ್ಸ್ ಆಗಿಲ್ಲ ಕ್ಯಾಮ್ರಾ. ಬೇಜಾರಾಗ್ತಿದೆ. ಇಲ್ಲೊಂದು ನನ್ನ ರೂಮ್ಗೆ ಒಂದು ಹಾಕ್ಸೋಣ ಅಂತಿದ್ದೆ. 2 ಕ್ಯಾಮ್ರಾ ಇದೆ, ಇನ್ನೊಂದು ಕ್ಯಾಮ್ರಾ ಬರೋದಿದೆ. 3 ಕ್ಯಾಮ್ರಾ ಟೋಟಲ್ ಆಗಿ ತರಿಸಿರೋದು ನಾನು. ಸೇಫ್ಟಿ ಬೇಕು ಗೈಸ್ ಯಾವಾಗಲೂ, ಬಿಕಾಸ್ ಮನೇಲಿ ಕಳ್ಳರಿರ್ತಾರೆ. ನಮ್ಮ ಮನೇಲಿ ಎಲ್ಲ ಕಡೆ ಕ್ಯಾಮ್ರಾ ಇಟ್ಬಿಟ್ಟು ಕಿಚನ್ಗೆ ಒಂದು ಹಾಕ್ತೀನಿ ಕ್ಯಾಮ್ರಾ. ರೇಷನ್ ಹೆಂಗೆ ಖಾಲಿ ಆಗ್ತಿದೆ, ಎಲ್ಗೋಗ್ತಿದೆ, ಎಷ್ಟು ವೇಸ್ಟ್ ಆಗ್ತಿದೆ ಎಲ್ಲ ನೋಡ್ತೀನಿ. ನಮ್ಮಮ್ಮ ಕದ್ ತಿಂತವ್ರ ತಂದಿರೋ ರೇಷನ್ನು, ಯಾವ ಡಬ್ಬದಲ್ಲಿ ದುಡ್ಡು ಬಚ್ಚಿಟ್ಟವ್ರೆ. ಒಂದು ಕಬೋರ್ಡ ಇಲ್ಲ, ಲಾಕರ್ ಇಲ್ಲ, ಇಲ್ಲಿ ದುಡ್ಡು ಇಲ್ಲಿ. ಕೂತಿದ್ದೆ, ಹಿಂಗೆ ಕಾಲು ಕೆಳಗೆ ಹಾಕ್ದೆ, ನೋಡಿ ಏನಾಗುತ್ತೆ. ಒಂದಲ್ಲ ಒಂದಿನ ಹೊಡೆದೋಗುತ್ತೆ ಅಂತಿದ್ದೆ, ನೋಡಿದ್ರೆ ಹೊಡೆದೇ ಹೋಯ್ತು ಇವತ್ತು. ಇವನ್ ಬೇರೆ ಇಲ್ಲ, ಬಾ ಮಾಮ್ ಅನ್ಕೊಂಡು ಬೇಜಾರಾಗ್ತೈತೆ ಗೈಸ್. ದಿನ ಪ್ರೋಟೀನ್ ಕುಡಿತಿದ್ದೆ ಗ್ಲಾಸ್. ಅದು ನಾನು ಎಲ್ಲಿಂದ ಕಸ್ಕೊಂಡ್ಬಂದಿದ್ದು, ಐಕೆ ಅಂತ ತಂದಿದ್ದು. ಈಗ ಇದನ್ನು ದುಡ್ಡು ಕೊಟ್ಟು ತಂದಿದ್ದೆ. ಬೇಜಾರಾಗ್ತೈತೆ ಗೈಸ್. ಈಗ ಇದನ್ನ ಎತ್ತಿಡ್ಬೇಕಲ್ಲ. ಅಮ್ಮ ಪರ್ಕೆ ತರಕ್ಕೆ ಹೋದ್ರೆ ಅನ್ಸುತ್ತೆ, ಒಂದು ಗುಡ್ಸಕ್ಕೆ ಅದ ಹೊಡಿಯೋಕ್ಕೆ. ಅಯ್ಯಯ್ಯೋ, ಬೇಕು ಬಂದ ಕಾಲ ಹೊಡ್ತಾ ಹೆಚ್ಚಿಡೋದೇ ಅಂತ ನಂಗೆ ಹೇಳಕೋತ ಹೊರಡಾಕ ಬೈರಿ. ಸ್ವಲ್ಪ ಮೈಮೇಲೆ ಪ್ರಜ್ಞೆ ಇದೆ ಕೇಳಿ. ಇದನ್ನ ಹೇಳ್ಕೊಟ್ಟದ ನೀವು, ಕಾಲು ಹೊರ್ಜೋದು ಗ್ಲಾಸ್ನ. ಕುಡಿ ಶೇಕ್ ಕುಡಿ, ಅದರಲ್ಲೇ ಕುಡಿ. ಗೈಸ್ ನನಗೆ ಬೇಜಾರಾಗ್ತಿದೆ. ಎಷ್ಟು ಚೆನ್ನಾಗಿದೆ ಗ್ಲಾಸ್, ಅದು ದಿನ ಯೂಸ್ ಮಾಡ್ತಿದ್ದೆ ನಾನು. ಬಿಡಿ ಆಯ್ತು, ಇನ್ನೊಂದು ತಗೊಳ್ಳೋಣ, ಏನು ಮಾಡೋಕ್ಕಾಗಲ್ಲ. ಸೊ ವ್ಲಾಗ್ನ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಗ್ಲಾಸ್ ಹೊಡೆದೋಗಿದ್ದು ಸಖತ್ ಬೇಜಾರಾಗ್ತಿದೆ ನನಗೆ. ಇನ್ನೂ ಎತ್ತಿಲ್ಲ, ಈಗ ಎತ್ತಿಡ್ಬೇಕು ನಾನೇ ಕ್ಲೀನ್ ಮಾಡಿ. ನಂಗೆ ಸಖತ್ ಬೇಜಾರಾಗ್ತಿದೆ, ಏನು ಮಾತಾಡಬೇಕು ಗೊತ್ತಾಗ್ತಾಯಿಲ್ಲ. ಯಾಕೋ ಚಿಕ್ಕ ವಿಷಯಕ್ಕೆ ತುಂಬ ಬೇಜಾರಾಗ್ತಾಯಿದ್ದೀನಿ ಇತ್ತೀಚೆಗೆ ನಾನು. ಸೊ ವ್ಲಾಗ್ನ ಎಂಡ್ ಮಾಡೋಣ ಗೈಸ್. ಸಿ ಇನ್ ದ ನೆಕ್ಸ್ಟ್ ವ್ಲಾಗ್. ಥ್ಯಾಂಕ್ ಯು ಸೊ ಮಚ್ ವಾಚಿಂಗ್. ಸೊ ಬೆಸ್ಟ್ ಮೂಮೆಂಟ್ ಬಂದು ಸೂಟ್ ಕೇಸ್ ತೊಗೊಂಡಿದ್ದು, ವರ್ಸ್ಟ್ ಮೂಮೆಂಟ್ ಬಂದು ಗ್ಲಾಸ್ ಹೊಡೆದೋಗಿದ್ದು ಗೈಸ್. ನಿಮ್ದೇನು ಬೆಸ್ಟ್ ಮೂಮೆಂಟ್ ಅಂತ ಕಮೆಂಟ್ ಹಾಕಿ. ಬಾಯ್ ಬಾಯ್.